ದೇಹವನ್ನು ತೊರೆದ ನಂತರ ಸಹಜವಾಗಿ ಎಲ್ಲ ಜೀವಗಳು ಈ ನದಿಯ ಬಳಿ ಸಾಗುತ್ತವೆ. ನದಿ ಒಂದು ಶಕ್ತಿಯ ಹರಿವು. ನೀವು ಕಾಲಭೈರವ ಶಾಂತಿ ಮಾಡಿಸಿದರೆ ಸಂಬಂಧಪಟ್ಟ ಎಲ್ಲರೂ ಅದರ ಲಾಭ ಪಡೀತಾರೆ. ಆ ನದಿಯಲ್ಲಿ ವಿಲೀನವಾದರೆ ನೀವು ಆ ಶಕ್ತಿ ಆಗ್ತೀರಿ. ಅದನ್ನು ದಾಟಿದರೆ ಜೀವಗಳು ಹೋಗಿ ಸೇರೋ ಬೇರೊಂದು ಲೋಕಕ್ಕೆ ಹೋಗ್ತೀರಿ. ನೋಡಿ, ನನ್ನ ಅನುಭವದಲ್ಲಿ ನೀವು ದೇಹವನ್ನು ತೊರೆದಾಗ ವಿಕಸನದ ಯಾವ ಮಟ್ಟದಲ್ಲಿದ್ದೀರಿ ಅನ್ನೋದರ ಮೇಲೆ ನಿಮ್ಮ ಕೋಶ ಎಷ್ಟು ದಪ್ಪ ಅಥವಾ ತೆಳುವಾಗಿದೆ ಅನ್ನೋದರ ಮೇಲೆ ಸಂಗತಿಗಳು ನಡೆಯುತ್ತವೆ. ಈಗ ಒಂದು ವೇಳೆ ನಿಮ್ಮ ಕೋಶ ಅಥವಾ ಗುಳ್ಳೆ ತುಂಬಾ ದಪ್ಪ ಇತ್ತು ಅಂದ್ಕೊಳ್ಳಿ, ಅದನ್ನ ಒಡೆಯೋಕ್ಕಾಗಲ್ಲ ಅಂದ್ರೆ ಅದು ನದಿಗೆ ಹೋಗಿ ಹಿಂತಿರುಗುತ್ತೆ. ಏನದು ನದಿ? ರಿವರ್ ಇಸ್ ಎ ಸ್ಟ್ರೀಮ್ ಆಫ್ ಎನರ್ಜಿ. ನದಿ ಅಂದ್ರೆ ಶಕ್ತಿಯ ಹರಿವು. ಒಂದು ರೀತಿಯ ಶಕ್ತಿ, ಅದು ಬದುಕು ಅಲ್ಲ, ಸಾವು ಅಲ್ಲ, ಆದರೆ ಸಂಪೂರ್ಣವಾಗಿ ಬೇರೆನೇ ರೀತಿಯ ಶಕ್ತಿ. ಅದಕ್ಕೆ ಪದಗಳು ಸಿಗದೆ ನಾವದಕ್ಕೆ ಒಂದು ರೀತಿಯ ಶಕ್ತಿ, ಅದು ನಿಮ್ಮನ್ನ ಪಾರು ಮಾಡುತ್ತೆ, ವಿಲೀನಗೊಳಿಸುತ್ತೆ, ಅದನ್ನು ವೈತರಣಿ ಅಂದ್ವಿ. ಭಾರತೀಯ ಪರಂಪರೆಯಲ್ಲಿ ವೈತರಣಿ ಅಂದರೆ ಅದೊಂದು ವಿಮೋಚಕ, ನಮ್ಮನ್ನು ಪಾರು ಮಾಡೋದರಲ್ಲಿ ನುರಿತವಾದ್ದು. ಪಾರು ಮಾಡೋದು ಅಂದ್ರೇನು? ಇದು ಭೌತಿಕ ನದಿಯಲ್ಲ, ಅದನ್ನು ರೂಪಕವಾಗಿ ಹೇಳಿರೋದು. ಆದರೆ ಶಕ್ತಿಯ ಒಂದು ಹರಿವು ಇದೆ. ಜೀವ ದೇಹವನ್ನು ತೊರೆದಾಗ ಸಹಜವಾಗಿ ಎಲ್ಲ ಜೀವಗಳು ಈ ನದಿಯೆಡೆಗೆ ಸಾಗುತ್ತವೆ. ಕೆಲವು ಹಿಂದಕ್ಕೆ ಮರಳತ್ವೆ, ಕೆಲವು ಅದರಲ್ಲಿ ನೆನೆಯುತ್ತವೆ, ಕೆಲವು ಅದನ್ನು ಸುಲಭವಾಗಿ ದಾಟುತ್ತವೆ, ಕೆಲವು ಅಲ್ಲೇ ವಿಲೀನವಾಗುತ್ತವೆ. ಒಂದು ವೇಳೆ ಅದರಿಂದ ಹಿಂತಿರುಗಿದರೆ ಇನ್ನೊಂದು ಜನ್ಮಾನ ಪಡೀತಾರೆ. ಅದರಲ್ಲೇ ವಿಲೀನವಾದರೆ ನೀವು ಆಸಕ್ತಿ ಆಗ್ತೀರಿ. ಅದನ್ನು ದಾಟಿದರೆ ನೀವು ಇನ್ನೊಂದು ಲೋಕಕ್ಕೆ ಹೋಗ್ತೀರಿ. ಜೀವಿಗಳು ಅಲ್ಲಿ ಹೋಗಿ ಸೇರಿರುತ್ತವೆ. ಅವರು ಯಾರಾಗಿದ್ದರು ಅನ್ನೋ ಸ್ವರೂಪ ಮತ್ತು ಗುಣದ ಆಧಾರದ ಮೇಲೆ ಯಾವುದು ಪ್ರಧಾನವಾದ ಗುಣವಾಗಿತ್ತು ಅದೇ ವ್ಯಕ್ತವಾಗುತ್ತೆ. ಸಂತಸ ಭರಿತರಾಗಿದ್ದರೆ ಭಾವಪರವಶರಾಗ್ತಾರೆ, ತೊಳಲಾಡುತ್ತಿದ್ದರೆ ಇನ್ನೂ ಹೆಚ್ಚು ತೊಳಲಾಡ್ತಾರೆ. ಈ ಥರ ಇದನ್ನು ಸಾಮಾನ್ಯವಾಗಿ ಸ್ವರ್ಗ ನರಕ ಅಂತಾರೆ. ಆದರೆ ಮೂಲಭೂತವಾಗಿ ಏನಾಗಿದೆ ಅಂದರೆ ನಿಮ್ಮ ಗುಣ, ನಿಮ್ಮ ವಿವೇಚಿಸುವ ಮನಸ್ಸು ಇಲ್ಲದೇ ಇರೋದ್ರಿಂದ ಅದು ಅತಿಶಯವಾಗುತ್ತೆ. ಈಗ ನದಿಯನ್ನು ಯಾರೋ ದಾಟಿದರೆ ಅಥವಾ ಹಿಂದಿರುಗಿದರೆ ಇವರಿಬ್ಬರಿಗೂ ನಾವು ನೆರವು ನೀಡಬಹುದು. ಅವು ಹಿಂದಿರುಗಿದರೆ ಅಥವಾ ಇನ್ನೂ ದಾಟದೇ ಇದ್ದರೆ, ಹಿಂದಕ್ಕೆ ಮರಳೋದು ಅನ್ನೋದು ಬೇಡ, ಅವರಿನ್ನೂ ನದಿಯನ್ನು ದಾಟಿಲ್ಲ, ಆಗ ಕಾಲಭೈರವ ಕರ್ಮ ಮಾಡ್ತೀವಿ. ಅವರು ಬಹುಶಃ ದಾಟಿರಬಹುದು, ಖಚಿತವಾಗಿ ಗೊತ್ತಿಲ್ಲ, ನದಿಯನ್ನು ಬಹುಶಃ ದಾಟಿರಬಹುದು, ಆದರೆ ತಮ್ಮ ದಪ್ಪನೆಯ ಕೋಶದಿಂದಾಗಿ, ತಮ್ಮದೇ ವರ್ತನೆಯಿಂದಾಗಿ ಅಹಿತಕರವಾದ ಸ್ಥಿತಿಯಲ್ಲಿ ಸಾಗ್ತಾ ಇರಬಹುದು. ನೀವು ಅವರಲ್ಲಿ ಸ್ವಲ್ಪ ಹಿತವನ್ನು ತರೋಕ್ಕೆ, ಶಾಂತಿಯನ್ನು ತರೋಕ್ಕೆ ನೋಡ್ತೀರಿ. ಹಾಗಾಗಿ ಅವರ ಅಸಂಬದ್ಧಗಳ ಒಂದು ಪದರವನ್ನು ತೆಗೆದುಹಾಕೋಕ್ಕೆ ನೋಡ್ತೀರಿ. ಬಹುಶಃ ಅಹಿತಕರವಾದ್ದು ಸ್ವಲ್ಪ ಹೋಗಿ ಹಿತವಾದ ಸ್ಥಿತಿ ಉಂಟಾಗಬಹುದು. ನೀವಿದೇ ಪ್ರಯತ್ನನ ಮಾಡ್ತಿರೋದು. ಈಗಾಗಲೇ ಹಿತವಾದ ಸ್ಥಿತಿಯಲ್ಲಿದ್ದರೂ ಒಂದು ಪದರವನ್ನು ತೆಗೆಯೋಕ್ಕೆ ನೋಡ್ತೀರಿ, ಸಂಪೂರ್ಣವಾಗಿ ಹೊರಟು ಹೋಗೋ ಹಾಗೆ. ಅಹಿತವಾದ್ದು ಹೇಗೆ ಬಂಧನವೋ ಅದೇ ಥರ ಹಿತವಾದ್ದು ಕೂಡ ಬಂಧನವೇ. ದುರದೃಷ್ಟವಶಾತ್ ಹಿತವಾದ್ದು ಒಂದು ಬಂಧನ ಅನ್ನೋದನ್ನ ಅರಿತುಕೊಳ್ಳೋಕ್ಕೆ ಜನರು ತುಂಬ ಸಮಯ ತಗೊಳ್ತಾರೆ. ಅಹಿತವಾದ್ದನ್ನ ಸುಲಭವಾಗಿ ಬಂಧನ ಅಂತ ಅರಿತುಕೊಳ್ತೀರಿ. ಅಂದರೆ ಸ್ವಲ್ಪ ಮಟ್ಟಿಗೆ ಹಿತವನ್ನು ತರೋಕ್ಕೆ ನೋಡ್ತಿದ್ದೀರಿ, ಆದರೆ ಖಚಿತವಾಗಿ ಗೊತ್ತಿಲ್ಲ. ಬಹುಶಃ ನಿಮ್ಮ ಅಜ್ಜ ಅಥವಾ ಇನ್ಯಾರೋ ಈಗಾಗಲೇ ವಿಲೀನವಾಗಿರಬಹುದು, ಮಾಡೋದೇನೋ ಬೇಕಿಲ್ಲದೆ ಇರಬಹುದು, ನಿಮಗೆ ಗೊತ್ತಿಲ್ಲ. ಆದರೂ ಒಂದು ಕರ್ತವ್ಯವಾಗಿ ಮಾಡ್ತೀರಿ, ಒಂದು ವೇಳೆ ಅವರಿಗೆ ಬೇಕಾಗಿದ್ದರೆ ಅಂತ.
ಒಂದು ವೇಳೆ ಬೇರೆ ಯಾರೋ ನೋಡಿ ನೀವಿದನ್ನು ಮಾಡಿದಾಗ ಇದು ಒಬ್ಬ ವ್ಯಕ್ತಿಗೆ ಮಾತ್ರ ಅಲ್ಲ, ಯಾಕೆಂದರೆ ಒಂದು ನಿರ್ದಿಷ್ಟ ಋಣಾನುಬಂಧ ಜನರನ್ನು ಜೋಡಿಸುತ್ತೆ. ಈಗ ನೀವು ನಿಮ್ಮ ಅಜ್ಜನಿಗೆ ಕಾಲಭೈರವ ಶಾಂತಿ ಮಾಡಿಸಿದಿರಿ ಅಂದ್ಕೊಳ್ಳಿ, ಆದರೆ ಅವರಿಗೆ ಬೇಕಿಲ್ಲ, ಈಗಾಗಲೇ ಹೋಗಾಗಿದೆ. ಆದರೆ ನಿಮ್ಮ ಅಜ್ಜನ ತಮ್ಮ ಅಲ್ಲಿರಬಹುದು, ನಿಮಗೆ ಅವರ ಬಗ್ಗೆ ಯೋಚನೆ ಇಲ್ಲ, ಆದರೆ ಅವರಿಗೆ ನೆರವಾಗಬಹುದು. ಆ ರೀತಿ ಋಣಾನುಬಂಧ ಹೊಂದಿರೋ ಜನರು ಅದರ ಲಾಭವನ್ನು ಪಡೆಯಬಹುದು, ನಿಮ್ಮ ಸಂಬಂಧಿ ಅಲ್ಲದೇ ಇರೋರಿಗೂ ನೆರವಾಗಬಹುದು. ಹಾಗಾಗಿ ಇದನ್ನು ಒಂದು ಸಂಸ್ಕೃತಿಯನ್ನಾಗಿ ಇಟ್ಕೊಂಡಿದ್ದೀವಿ. ನೀವು ಕಾಲಭೈರವ ಶಾಂತಿನ ಮಾಡ್ತಿರಬೇಕು, ಹಾಗಾಗಿ ಶಾಂತಿಯನ್ನು ಹೆಚ್ಚಾಗಿ ಒಂದು ರೀತಿಯ ಪ್ರಯತ್ನದ ಹಾಗೆ ಮಾಡೋದು. If any help is needed, we want to provide that for our ancestors, for our forefathers, or our grandfathers, or fathers, or mothers, or whoever. Nama purvajarige, muttajjandirige, ajjiyandirige, appa, amma, athava yare agli, avarge enadru neravu bekidre, adanna needokke nodtivi. Nimma purvajaru allidaro illavo adu mukhya alla. Namage gottilla, avaru vilinavagirabahudu, muktiyanna padedirabahudu, athava hintirugi matte huttirabahudu. Enadru agirli. ನೀವಿದನ್ನು ಮಾಡ್ತಾ ಹೋಗ್ತೀರಿ, ಸಂಬಂಧಿಸಿದ ಜನರಿಗೆಲ್ಲ ಅದರ ಪ್ರಯೋಜನ ಸಿಗುವಂತಾಗಲಿ ಅಂತ. ಪಿತೃಪಕ್ಷ ಅಂದರೆ, ಪಿತೃ ಅಂದರೆ ಕೇವಲ ನಿಮ್ಮ ತಂದೆ ಅಥವಾ ಅಜ್ಜ ಅಲ್ಲ, ನಮ್ಮ ಅಸ್ತಿತ್ವದ ಮೂಲವಾಗಿರೋ ಎಲ್ಲರೂ ನಮ್ಮ ಪಿತೃಗಳೇ. ಹಾಗಾಗಿ ಸಂಬಂಧಿಸಿದ ಎಲ್ರಿಗೂ ಅದು ಸಲ್ಲಬೇಕು ಅಂತ ಬಯಸ್ತೀರಿ. ಅವರು ಇಷ್ಟ ಆಗ್ತಿದ್ರೋ ಇಲ್ವೋ, ಗೊತ್ತಿದ್ರೋ ಇಲ್ವೋ ಅನ್ನೋದೆಲ್ಲ ಮುಖ್ಯ ಅಲ್ಲ, ಆದರೆ ಸಂಬಂಧಿಸಿದ ಜನರಿಗೆಲ್ಲ ನಾವು ಏನನ್ನ ಮಾಡಬಹುದೋ ಅದನ್ನು ಮಾಡ್ತೀವಿ.